ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನರ್ತನ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚನ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬಾಳು ಸಿಡಿಲಿಗೆ ಬಡಿದ ಮರದಂತಾಗಿದೆ. ಅಷ್ಟೇ ಯಾಕೆ, ಹೆಣ್ಣಿನ ಮೇಲೆ ಕಾಮ ಎಂಬ ಕಚ್ಚೆ ಹಿಡಿದು ಕಾಮಾಂಧರರ ಅತ್ಯಾಚಾರಕ್ಕೆ ನೆಲುಕಿ ಹೋಗಿದೆ. ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ ಇನ್ನು ಜಗತ್ತಿಗೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸ ರಕ್ತ ಇರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಭಾರತೀಯ ಬಡ ರೈತನ ಬದುಕು. ಧರ್ಮ ಧರ್ಮಗಳನ್ನು ತುಳಿದು ನಿಂತಿರುವ ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತಕ್ಕೆ ತೆಗೆದು ಕರ್ಮವೆಂಬ ಕಾಲ್ಗಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹದ್ದೂರ್ ಗಂಡುಗಲಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಕರ್ಣ. ಈ ಊರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಶಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯ ಕಟ್ಟಿ ಈ ಕಲಿಯುಗದಲ್ಲಿ ಕೊಟ್ಟ ಮಾತು ಇಟ್ಟ ಹೆಜ್ಜೆ ತೊಟ್ಟ ಛಲ ಸಾಧಿಸುವವರೆಗೂ ಸಮಾಧಾನವೇ ಇಲ್ಲ. ಈ ಸೇಡಿಗಾಗಿ ಸಿಡಿದತ್ತ ಕರ್ಣನಿಗೆ ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸ್ಕೊಂಡು ಗೂಳಿ ನಿಂತ ಹಾಗೆ ನಿಂತಿದ್ದೀಯಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಅಷ್ಟಕ್ಕೂ ಹರೆಯದ ಹುಡುಗಿಯರನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸೋಲಿಸುವ ನೀನೊಬ್ಬ ಕಾಮುಕನೆಂದು ನನಗೆ ಚೆನ್ನಾಗಿ ಗೊತ್ತು. ಕಾಮುಕ ಹುಟ್ಟುವ ಪ್ರತಿಯೊಂದು ಗಂಡು ಮಗುವಿಗೂ ಅಕ್ಕ ತಂಗಿ ತಾಯಿಯನ್ನು ಮಾನವತೆ ಮಮತೆ ಕೊಟ್ಟು ಬೆಳೆಸಿರುತ್ತಾರೆ. ಈ ಸಮಾಜದ ತಂದೆ ತಾಯಿಗಳು ಆದರೆ ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಿಕ್ಕ ನಿನ್ನಂತ ಬಂಡ ಹೆಣ್ಣುಗಳು ಅರ್ಥ ಮರ್ಥ ಬಟ್ಟೆ ತೊಟ್ಟು ಎದೆ ಒಪ್ಪಿಸಿ ಬರುವುದನ್ನು ನೋಡಿದ್ರ ನನ್ನಂತ ಹರಿಯದ ಹುಡುಗನದಷ್ಟೇ ಅಲ್ಲ, ವಯಸ್ಸಾದ ಮುದುಕನ ಕಚ್ಚೆ ಸಾಲುವುದಾಗುತ್ತೆ. ಅಂತದ್ರಲ್ಲಿ ನನ್ನದೇನು ಮಹಾ ನೋಡು, ನಿನ್ನಂತ ಹುಡುಗಿಯರನ್ನು ನೋಡುವ ಹುಡುಗರಿಗೆ ಬರುವುದು ಸಹೋದರತೆ ಭಾವನೆ ಅಲ್ಲ, ಆದರದ ಭಾವನೆ ಎಂಬುದನ್ನು ಮಾತ್ರ ನೀನು ಮರೆಯಬೇಡ. ತುಂಡು ಬಟ್ಟೆಯನ್ನು ತೊಟ್ಟು ತೊಡೆ ತೋರಿಸುವ ನಿನ್ನಂತ ಹೆಣ್ಣುಗಳು ಹುಟ್ಟಿಕೊಂಡು ಗಂಡಸ್ತನ ಕೆದಕಿ ಕಾಮದ ಕಟ್ಟೆ ಹೊಡೆಯುವುದು ನಿನ್ನಂತ ದೇಹ ಪ್ರದರ್ಶಿಸುವ ಸೊಕ್ಕಿನ ಹೆಣ್ಣುಗಳಿಂದ ಹೊರತು ಸಮಾಜದಿಂದ ಅಲ್ಲ. ಅಂದ್ರೆ ನೀವು ಕೆಟ್ಟು ಹೋಗ್ತೀರಿ ಅಂದ ಮಾತ್ರಕ್ಕೆ ಕಟ್ಟಿರುವ 4 ಗೋಡೆಗಳ ಮಧ್ಯೆ ಇರಬೇಕೇನು ಹೆಣ್ಣಿನ ಜೀವನ? ಅಂದ್ರೆ ನೀನು ಹೇಳಿದ ಹಾಗೆ ಹೆಣ್ಣಿಗೆ ಸ್ವಾತಂತ್ರ್ಯ ಬೇಡವಾ? ನೀವು ಹೇಳಿದಂತೆ ಹೆಣ್ಣಿನ ಸೌಂದರ್ಯವನ್ನು ಮುಚ್ಚಿಡ್ಬೇಕಾ? ಸೌಂದರ್ಯ ಲೇ ಕಲಿಯುಗದ ಕಾಮಿನಿ ಹೆಣ್ಣು ಸೌಂದರ್ಯ ತೋರಿಸಲೆಂದು ಅರ್ಧ ಮರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಆ ಸೌಂದರ್ಯಕ್ಕೆ ಮೆರುಗು ಬರುವುದಿಲ್ಲ. ವಿನಃ ನನ್ನಂತ ಹುಡುಗರು ಗೂಳಿ ಅಂತ ನಿನ್ನ ಮೈ ಮೇಲೆ ಏರಿ ಬರುವರು ಎಚ್ಚರ. ದೂರ ಸರಿಯಾಚೆ. ನಿನ್ನ ಎಚ್ಚರದ ಮಾತುಗಳನ್ನು ಕೇಳಿ ಹುಚ್ಚರಂತೆ ನಟಿಸಿದರೆ ಈ ಜಗತ್ತು ಹೇಳುತ್ತದೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಅಂತ. ಲೇ ಹುಚ್ಚು ಹೆಣ್ಣೆ, ಜಗತ್ತಿನಲ್ಲಿ ಅತ್ಯಂತ ಸೌಂದರ್ಯವತಿ ಹೆಣ್ಣುಗಳು ತುಂಬಿಕೊಂಡಿರುವುದು ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬಿ ಹೇಳುತ್ತದೆ. ಅಂದಾಗ ತುಂಡು ಬಟ್ಟೆ ಹಾಕುವ ನಿನ್ನಂತ ಸೊಕ್ಕಿನ ಶ್ರೀಮಂತ ಲೇಡಿರಿಂದ ಅಲ್ಲ, ಮೈ ತುಂಬಾ ಸೀರೆಯನ್ನು ಉಟ್ಟು ತಲೆ ತುಂಬಾ ಹೂವನ್ನು ಮುಡಿದು ಹಣೆ ಮೇಲೆ ಕುಂಕುಮ ಇಟ್ಟುಕೊಂಡು ಬರುವುದನ್ನು ನೋಡಿದರೆ ಕಾಮ
ಎಂಬ ಗಂಡಸಿನ ಸೊಕ್ಕಡಗಿ ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತದ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಭಾರತದ ಸಂಸ್ಕೃತಿಗೆ ತಲೆ ಬಾಗಿ ನಡೆಯಿತು ಈ ಜಗತ್ತು ಅಂತ. ಅಂದ್ರೆ ಏನೋ ನಿನ್ನ ಮಾತಿನ ಅರ್ಥ? ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡುತ್ತೇವೆ ಅನ್ನೋದಕ್ಕೆ ಹೆಣ್ಣು ಮಾಡುವ ತಪ್ಪಾದ್ರೂ ಏನು? ತಪ್ಪು ಮುಂದಿನ ಪೀಳಿಗೆಗೆ ದಾರಿದೀಪ ಆಗಬೇಕಾದ ನಿನ್ನಂತ ಹೆಣ್ಣುಗಳೇ, ಬಾರಿನಲ್ಲಿ ಕುಳಿತು ಬೀರ್ ಕುಡಿಯುವ ಪದ್ಮಾಸ ಹೆಣ್ಣುಗಳು ತುಂಬಿಕೊಂಡಿರುವುದು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಶಾಲೆ ಕಲಿಯುತ್ತೇನೆಂದು ತಂದೆ ತಾಯಿಗಳಿಗೆ ನೆಪ ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ನ ಮಬ್ಬಿನಲ್ಲಿ ಮೆಂಡನ ಕೈ ಹಿಡಿದು ಕುಣಿಯುವ ಬಂಡ ರಂಡ್ಯರೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಶೋಕಿ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಯಾಕಲೇ, 9 ತಿಂಗಳು ಹೊತ್ತು ಸಾಕಿ ಸಲಬೇಕಾದ ನಿನ್ನಂತ ಹೆಣ್ಣುಗಳೇ, ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಪದ್ಮಾಸ ಹೆಣ್ಣುಗಳು ತುಂಬಿಕೊಂಡಿರುವುದು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ. ಹಲೋ ಮಿಸ್ಟರ್, ಈ ಜಗತ್ತಿನಲ್ಲಿ ನಾನು ಒಬ್ಬಳೆ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀರೇನು? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಿದೆ ಫ್ಯಾಷನ್, ಅಂತದ್ರಲ್ಲಿ ನಂದೇನ್ ಮಹಾ? ಹೊಚ್ಚು ಹೆಣ್ಣೆ, ಈ ಕಲಿಯುಗದಲ್ಲಿ ಭಾರತದ ಸಂಸ್ಕೃತಿ ಉಳಿದಿರುವುದು ಹಳ್ಳಿಯ ಬಡ ಹೆಣ್ಣು ಮಕ್ಕಳಿಂದ ಹೊರತು ವ್ಯಾನಿಟಿ ಬ್ಯಾಗ್ ಹಾಕಿ ಬೈಕ್ ಸುತ್ತ ನಿನ್ನಂತ ಸೊಕ್ಕಿನ ಶ್ರೀಮಂತ ಲೇಡಿರಿಂದ ಅಲ್ಲ. ನೋಡು, ನಿನ್ನಂತವಳಿಂದ ನನ್ನ ಭಾರತ ಸಂಸ್ಕೃತಿ ಉಳಿಸಿಕೊಳ್ಳಬೇಕಾದರೆ ನಿನ್ನಂತವಳಿಗೆ ನನ್ನಂತವನು ಬುದ್ಧಿ ಕಲಿಸಲೇಬೇಕು. ನೋಡಿ, ದಯವಿಟ್ಟು ನಿಮ್ಗೆ ಕೈ ಮುಗಿ ಕೇಳ್ಕೊತೀನಿ, ದಯವಿಟ್ಟು ನನ್ನೇನು ಮಾಡಬೇಡಿ. ನಿನ್ನ ಸುಯಿಲ್ಲದ ಜೊತೆ ಸಲಿಗೆ ಬೆಳೆಸುವ ಷಂಡ ನಾನಲ್ಲ, ಒಬ್ಬಳೇದಿ ಅಂತ ತಪ್ಪಿಕೊಳ್ಳುವ ಬಂಡನು ನಾನಲ್ಲ. ಆದರೆ ಸಮಾಜವನ್ನು ಕೆಡಿಸುವ ನಿನ್ನಂತ ಗರ್ವ ತುಂಬಿದ ತರುಣಿಯರನ್ನು ಸರಿದವರಿಗೆ ತರುವ ಸರ್ದಾರ ನಾನು. ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು ನಿಮ್ಗೆ ದಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ನಿನ್ನಂತವನು ಹಿಡಿದುಕೊಳ್ಳುವ ಮತಿಹೀನ ಗಂಡಸು ನಾನಲ್ಲ. ಈ ಕರ್ಣನ ಕೈಯಲ್ಲಿರುವ ಗೊಂಡು ನಿನ್ನ ತಲೆ ಸೀಳೋದಕ್ಕೂ ಮುಂಚೆ ಸರಿದನೆಲ್ಲ. ಯಾರಿವನು? ಈ ಊರಿಗೆ ಕಾಲಿಟ್ಟಿದ ತಕ್ಷಣ ನನ್ನ ಮುಖಕ್ಕೆ ಮಂಗಳಾರತಿ ಮಾಡ್ಬಿಟ್ನಲ್ಲ. ಇವನನ್ನು ಸುಮ್ಮನೆ ಬಿಡೋದಿಲ್ಲ. ನನಗೆ ಹೇಳಿ ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೇನೆ.